ಹಲವು ವರ್ಷಗಳ ಕಾಲ ನೆನೆಗುದ್ದಿಗೆ ಬಿದ್ದ ಕರಗಾಂವ್ ಏತ ನೀರಾವರಿಗೆ ಇದೀಗ ಮರುಜೀವ ಬಂದಂತಾಗಿದೆ. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವ 12 ಹಳ್ಳಿಗಳಿಗೆ ಸಮರ್ಪಕವಾಗಿ ಕುಡಿಯಲು ಮತ್ತು ವ್ಯವಸಾಯಕ್ಕೆ ಅನುಗುಣವಾಗಿ ಸುಮಾರು 10,000 ಹೆಕ್ಟೇರ್ ಜಮೀನುಗಳಿಗೆ ಕೃಷಿ ಚಟುವಟಿಕೆ ಮಾಡಲು ಹಾಗೂ ಜನ ಜಾನುವಾರುಗಳಿಗೆ ನೀರಿನ ಅವಶ್ಯಕತೆ ಇದ್ದು 7 ಟಿಎಂಸಿ ನೀರನ್ನ ಕೊಡುವ ಕುರಿತು ಈ ಹಿಂದೆ ಸಾಕಷ್ಟು ಬಾರಿ ಗ್ರಾಮದ ಜನರು, ಮುಖಂಡರು, ಶಾಸಕರು ಸೇರಿದಂತೆ ರೈತರು ಸಹ ಪ್ರತಿಭಟನೆ ಮಾಡಿ ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸಿದರು. ಅಂದು ಹೊತ್ತಿದ್ದ ಉರಿ ಇಂದು ಬೆಳಕಾಗಿ ಪರಿವರ್ತನೆಗೊಳ್ಳುವ ಕನಸುಗಳು ಈಗ ನನಸಾಗುತ್ತಿವೆ ಎಂದು ಹೇಳಬಹುದಾಗಿದೆ. ಮಡ್ಡಿ ಭಾಗ ಇರುವ ಚಿಕ್ಕೋಡಿ ತಾಲೂಕಿನ ಡೋನವಾಡ, ಬೆಳಕೋಡ್, ನಾಗರಮುನ್ನೋಳಿ, ಉಮರಾಣಿ, ಬಂಬಲವಾಡ, ಕರಗಾಂವ್, ಕುಂಗಟೋಳಿ, ಬೆಳಕೂಡ್ ಗೇಟ್, ಇಟ್ಟನಾಳ, ಬೆನ್ನಿಹಳ್ಳಿ, ಕಜಗೌಡನಟ್ಟಿ, ಮಜಲಟ್ಟಿ ಗ್ರಾಮಗಳು ತೀರಾ ಬರುಡು ಭೂಮಿ ಹೊಂದಿದ್ದು ಇಲ್ಲಿ ನೀರಿನ ಕೊರತೆ ತುಂಬಾ ಇದ್ದು ಈ ಹಿಂದೆ ಸಾಕಷ್ಟು ರೈತರು ಹಾಗೂ ಹಳ್ಳಿಯ ಜನರು ನೀರಿಗಾಗಿ ಪರದಾಡಿ ಬೇಸತ್ತು ಹೋಗಿದ್ದರು. ಈಗ ನೀರಾವರಿ ಯೋಜನೆಗೆ ಶೀಘ್ರದಲ್ಲೇ ಚಾಲನೆ ಸಿಗಲಿದ್ದು ಈ ಯೋಜನೆಗಳಿಂದ ಮಡ್ಡಿ ಭಾಗದ ಭೂಮಿಗೆ ನೀರಾವರಿ ಸಿಗಲಿದೆ. ಒಟ್ಟು 700 ಕೋಟಿ ವೆಚ್ಚದ 2 ಏತ ನೀರಾವರಿ ಯೋಜನೆಗಳು ಚಾಲನೆಯಾಗಲಿದೆ ಎಂದು ಸಚಿವರು ಸಮಗ್ರ ಚರ್ಚೆಯನ್ನು ನಡೆಸಿದ್ದಾರೆ. ಆದಷ್ಟು ಬೇಗನೆ ಈ ಯೋಜನೆಗೆ ಚಾಲನೆ ನೀಡಿ ಮುಂಬರುವ ಬೇಸಿಗೆ ಮುನ್ನವೇ ನೀರು ಒದಗಿ ಬರುತ್ತದಾ ಅಥವಾ ಇಲ್ವಾ ಎನ್ನುವುದನ್ನ ಕಾದು ನೋಡಬೇಕಾಗಿದೆ.